ಹಲೋ ನಮಸ್ಕಾರ. ಶಿವಣ್ಣನವರ ಭೈರತಿ ರಣಗಳ್ ಎನ್ನುವ ಸಿನಿಮಾದ ಬಜೆಟ್ ಹಾಗೆಯೇ ಪ್ರೀಸೇಲ್ ಕಲೆಕ್ಷನ್ ಎಷ್ಟು, ಹಾಗೆಯೇ ಬರ್ತಾ ಇದೆ ಉಪೇಂದ್ರ ಅವರ UA ಎನ್ನುವ ಸಿನಿಮಾದ ಅಪ್ಡೇಟ್ಸ್ಗಳು ಬ್ಯಾಕ್ ಟು ಬ್ಯಾಕ್ ಅಂತ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ರಾಮ್ಚರಣ್ ಪ್ರಮುಖ ಪಾತ್ರದಲ್ಲಿ ನಡೆಸಿ ಹೊಸದಾಗಿ ತಯಾರಾಗ್ತಾ ಇರುವ ತೆಲುಗು ಚಿತ್ರವಾಗಿದೆ ಗೇಮ್ ಚೇಂಜರ್ ಎನ್ನುವ ಸಿನಿಮಾ. ಇಂಡಿಯನ್ ಸಿನಿಮಾದ ನಿರ್ದೇಶಕ ಶಂಕರ್ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಸಿನಿಮಾದ ಟೀಸರ್ ಇದೀಗ ಕೊನೆಗೂ ರಿಲೀಸ್ ಆಗಿದೆ. ಸಿನಿಮಾದ ಟೀಸರ್ಗೆ ಅಷ್ಟು ದೊಡ್ಡ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇಲ್ಲ. ಇಂಡಿಯನ್ ಸಿನಿಮಾದ ಎರಡನೇ ಭಾಗದ ರೀತಿ ಈ ಚಿತ್ರ ಕೂಡ ಆಗುತ್ತಾ ಎನ್ನುವ ಕುತೂಹಲ ಇದೀಗ ಕಂಡು ಬರ್ತಾ ಇದೆ. ಯಾಕೆಂದರೆ ಸಿನಿಮಾದ ಟೀಸರ್ಗೆ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಕೂಡ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿಲ್ಲ. ಆದರೂ ಕೂಡ 5.5 ಕೋಟಿಗಿಂತಲೂ ಅಧಿಕ ವೀಕ್ಷಣೆಯನ್ನೇ ಸಿನಿಮಾದ ಟೀಸರ್ ಇದೀಗ ಪಡೆದುಕೊಂಡಿದೆ. ಮುಂದಿನ ವರ್ಷ ಸಂಕ್ರಾಂತಿ ಪ್ರಯುಕ್ತ ಜನವರಿ ತಿಂಗಳಿನಲ್ಲಿ ಈ ಸಿನಿಮಾವು ಥಿಯೇಟರ್ಗೂ ಕೂಡ ರಿಲೀಸ್ ಆಗಲಿದೆ. ಇನ್ನು ಕನ್ನಡದಿಂದ ಹೊಸದಾಗಿ ತಯಾರಾಗ್ತಾ ಇರುವ ಒಂದು ಚಿತ್ರವಾಗಿದೆ ರಾಜು ಜೇಮ್ಸ್ ಬಾಂಡ್ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಗುರುನಂದನ್ ಅಚ್ಯುತ್ ಕುಮಾರ್ ಅವರು ನಟಿಸ್ತಾ ಇದ್ದಾರೆ. ಈ ಸಿನಿಮಾವನ್ನು ಈ ವರ್ಷದ ಡಿಸೆಂಬರ್ 27ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ರಕ್ಷಿತ್ ಶೆಟ್ಟಿ ನಿರ್ಮಾಣದ ಇಬ್ಬನಿ ತಬ್ಬಿದೆ ಇಳೆಯಲಿ ಎನ್ನುವ ಸಿನಿಮಾವು ಇದೀಗ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದೆ. ಥಿಯೇಟರ್ಗಳಲ್ಲಿ 10 ಕೋಟಿ+ ಕಲೆಕ್ಷನ್ ಅನ್ನು ಮಾಡಿಕೊಂಡಿತ್ತು. ಈ ಸಿನಿಮಾ ಸಣ್ಣ ಬಜೆಟ್ನಲ್ಲೇ ತಯಾರಾಗಿದ್ದ ಚಿತ್ರವು ಥಿಯೇಟರ್ಗಳಲ್ಲಿ ಒಂದು ಸೂಪರ್ ಹಿಟ್ ಸಿನಿಮಾ ಎನ್ನುವ ಖ್ಯಾತಿಯನ್ನು ಕೂಡ ಪಡೆದುಕೊಂಡಿದೆ. ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲೂ ಕೂಡ ಒಳ್ಳೆಯ ರೆಸ್ಪಾನ್ಸ್ ಅನ್ನೇ ಈ ಚಿತ್ರಕ್ಕೆ ಪಡೆದುಕೊಳ್ಳಲಾಗ್ತಾ ಇದ್ದು 2 ಕೋಟಿ ಸ್ಟ್ರೀಮಿಂಗ್ ಮಿನಿಟ್ಸ್ ಅನ್ನು ಈ ಸಿನಿಮಾವು ಇದೀಗ ಪ್ರೈಮ್ ವಿಡಿಯೋದಲ್ಲಿ ದಾಟಿದೆ. ಕೆಲವೇ ದಿನಗಳಲ್ಲಿ ಈ ಸಿನಿಮಾವು ಉಳಿದ ಭಾಷೆಗೂ ಕೂಡ ಪ್ರೈಮ್ ವಿಡಿಯೋದಲ್ಲಿ ಡಬ್ ಆಗಿ ರಿಲೀಸ್ ಆಗಲಿದೆ. ಇನ್ನು ಹೊಸದಾಗಿ ಮಲಯಾಳಂನಿಂದ ರಿಲೀಸ್ ಆಗಿ ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡಿದ್ದ ಒಂದು ಚಿತ್ರವಾಗಿತ್ತು ಟೊವಿನೋ ಥೋಮಸ್ ಅಭಿನಯದ ARM ಎನ್ನುವ ಸಿನಿಮಾ. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಒಳ್ಳೆಯ ಕಲೆಕ್ಷನ್ ಹಾಗೆ ರೆಸ್ಪಾನ್ಸೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಇದೀಗ ಈ ಚಿತ್ರವು Disney+ Hotstar ಎನ್ನುವ OTT ಪ್ಲಾಟ್ಫಾರ್ಮ್ನಲ್ಲಿ ಲಭ್ಯವಿದ್ದು ಕನ್ನಡದಲ್ಲೂ ಕೂಡ ಈ ಸಿನಿಮಾವು ಲಭ್ಯವಿದೆ. ಈ ಸಿನಿಮಾಕ್ಕೆ OTTಯಲ್ಲೂ ಕೂಡ ಸದ್ದು ಮಾಡಲು ಸದ್ಯಕ್ಕೆ ಸಾಧ್ಯವಾಗ್ತಾ ಇದೆ. ಇನ್ನು ಹೊಸದಾಗಿ ಜೂನಿಯರ್ NTR ಅಭಿನಯದ ದೇವಾರ ಎನ್ನುವ ಸಿನಿಮಾವು ಇದೀಗ ನೆಟ್ಫ್ಲಿಕ್ಸ್ ಎನ್ನುವ OTT ಪ್ಲಾಟ್ಫಾರ್ಮ್ನಲ್ಲಿ ರಿಲೀಸ್ ಆಗಿದೆ. ಈ ಚಿತ್ರ ಕೂಡ ಕನ್ನಡ ವರ್ಷನ್ನಲ್ಲಿ ಲಭ್ಯವಿದೆ. ಸಿನಿಮಾಗೆ ಥಿಯೇಟರ್ಗಳಲ್ಲಿ ಆವರೇಜ್ ರೆಸ್ಪಾನ್ಸ್ ಪಡೆದಿದ್ರೂ ಕೂಡ ಚಿತ್ರವು ಥಿಯೇಟರ್ಗಳಲ್ಲಿ ಬರೋಬ್ಬರಿ 400 ಕೋಟಿ+ ಕಲೆಕ್ಷನ್ ಅನ್ನು ಕೂಡ ಮಾಡಿಕೊಂಡಿತ್ತು. ಸಿನಿಮಾದಲ್ಲಿ ಸೈಫ್ ಅಲಿ ಖಾನ್, ಜಾನ್ವಿ ಕಪೂರ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ರಜನಿಕಾಂತ್ ಅಭಿನಯದ ಹೊಸದಾದ ಸಿನಿಮಾ ವೇಟಯ್ಯಾನ್ ಎನ್ನುವ ಸಿನಿಮಾ ಕೂಡ ಇದೀಗ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದೆ. ವೇಟಯ್ಯಾನ್ ಎನ್ನುವ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಅಮಿತಾಬ್ ಬಚ್ಚನ್, ರಾಣಾ ದಗ್ಗುಬಾಟಿ, ಫಾದ್ ಫಾಸಿಲ್ ಅವರು ಕಾಣಿಸಿಕೊಂಡಿದ್ದಾರೆ. ಇದೀಗ ವೇಟಯ್ಯಾನ್ ಎನ್ನುವ ಸಿನಿಮಾವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಕನ್ನಡ ವರ್ಷನ್ನಲ್ಲೂ ಕೂಡ ಲಭ್ಯವಿದೆ. ಕನ್ನಡದಿಂದ ಹೊಸದಾಗಿ ತಯಾರಾಗ್ತಾ ಇರುವ ಒಂದು ಚಿಕ್ಕ ಚಿತ್ರವಾಗಿದೆ ಆರಾಮ್ ಅರವಿಂದ್ ಸ್ವಾಮಿ ಎನ್ನುವ ಸಿನಿಮಾ. ಈ ಸಿನಿಮಾದ ಟ್ರೈಲರ್ ಅನ್ನು ನಾಳೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಅಭಿಷೇಕ್ ಶೆಟ್ಟಿ ಎನ್ನುವರು ಸಿನಿಮಾವನ್ನು ನಿರ್ದೇಶನ ಕೂಡ ಮಾಡಿದ್ದಾರೆ. ಇನ್ನು ಹೊಸದಾಗಿ ನವೆಂಬರ್ 22ಕ್ಕೆ ಕನ್ನಡದಿಂದ ರಿಲೀಸ್ ಆಗ್ತಾ ಇರುವ ಮತ್ತೊಂದು ಚಿತ್ರವಾಗಿದೆ ಮರ್ಯಾದೆ ಪ್ರಶ್ನೆ ಎನ್ನುವ ಸಿನಿಮಾ. ಈ ಸಿನಿಮಾದ ಟ್ರೈಲರ್ ಅನ್ನು ನಾಳಿದ್ದು ನವೆಂಬರ್ 12ಕ್ಕೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ. ಶಿವಣ್ಣನವರ ಭೈರತಿ ರಣಗಳ್ ಎನ್ನುವ ಸಿನಿಮಾವು ಇದೇ ವಾರ ನವೆಂಬರ್ 15ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಭೈರತಿ ರಣಗಳ್ ಎನ್ನುವ ಸಿನಿಮಾವನ್ನು 5 ಭಾಷೆಗಳಲ್ಲಿ ರಿಲೀಸ್ ಮಾಡುವುದಾಗಿ ಈಗಾಗಲೇ ಕನ್ಫರ್ಮ್ ಮಾಡಿದ್ದು ದೊಡ್ಡ ಮಟ್ಟಿನ ರಿಲೀಸ್ಗೆ ಸಿನಿಮಾ ತಂಡವು ತಯಾರಿಯನ್ನು ನಡೆಸ್ತಾ ಇದ್ದಾರೆ. ನೆದರ್ಲ್ಯಾಂಡ್ ಹಾಗೆ ಜರ್ಮನಿಯಲ್ಲಿ ಸಿನಿಮಾವು ಆವತ್ತೇ ಥಿಯೇಟರ್ಗೆ ನವೆಂಬರ್ 15ಕ್ಕೆ ರಿಲೀಸ್ ಆಗಲಿದೆ. ಉಳಿದ ಕೆಲವೊಂದು ದೇಶಗಳಲ್ಲಿ ಈ ಸಿನಿಮಾವು ಅದಾದ ಬಳಿಕ ನವೆಂಬರ್ 22ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಇದೀಗ ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ಅನ್ನು ಈ ಮಂಗಳವಾರ ಅಥವಾ ಬುಧವಾರ ಆರಂಭ ಮಾಡಲು ಚಿತ್ರತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಈ ಭೈರತಿ ರಣಗಳ್ ಎನ್ನುವ ಸಿನಿಮಾಕ್ಕೆ 24 ಕೋಟಿ ಸನಿಹ ಬಜೆಟ್ ಇದೆ ಎನ್ನುವ ಮಾಹಿತಿ ಇದೀಗ ಕೇಳಲು ಸಾಧ್ಯವಾಗ್ತಾ ಇದೆ. ಸಿನಿಮಾದ ಪ್ರಮೋಷನ್ ಎಲ್ಲವನ್ನು ಸೇರಿಸಿ ಸಿನಿಮಾಕ್ಕೆ 24 ಕೋಟಿಯ ಸನಿಹ ಬಜೆಟ್ ಇದೆ. ಈಗಾಗಲೇ ಸಿನಿಮಾದ OTT ರೈಟ್ಸ್, ಸ್ಯಾಟಲೈಟ್ ರೈಟ್ಸ್, ಆಡಿಯೋ ರೈಟ್ಸ್ನಿಂದ ಎಲ್ಲವನ್ನು ಸೇರಿಸಿಕೊಂಡು 12 ಕೋಟಿ ಕಲೆಕ್ಷನ್ ಅನ್ನು ಮಾಡಿಕೊಂಡಿದ್ದು ಆದ್ದರಿಂದಲೇ ಈ ಸಿನಿಮಾವು ಥಿಯೇಟರ್ಗಳಲ್ಲಿ ಗೆಲ್ಲಬೇಕಾಗಿದ್ದರೆ 30 ಕೋಟಿಯ ಸನಿಹವಾದರೂ ಕಲೆಕ್ಷನ್ ಮಾಡಲೇಬೇಕು. ಈ ಸಿನಿಮಾವನ್ನು ಒಂದು ದೊಡ್ಡ ಮಟ್ಟಿನ ರಿಲೀಸ್ಗೆ ತಯಾರಿಯನ್ನು ನಡೆಸ್ತಾ ಇದ್ದು ಎಲ್ಲಾದರೂ ಪಾಸಿಟಿವ್ ರೆಸ್ಪಾನ್ಸನ್ನೇ ಸಿನಿಮಾಕ್ಕೆ ಪಡೆದುಕೊಳ್ಳುವಲ್ಲಿ ಸಾಧ್ಯವಾದರೆ ಖಂಡಿತವಾಗಿಯೂ ಸಿನಿಮಾವು ಥಿಯೇಟರ್ಗಳಲ್ಲಿ ಒಂದು ದೊಡ್ಡ ಸದ್ದನ್ನು ಮಾಡುವುದರಲ್ಲಿ ಸಂಶಯವಿಲ್ಲ. ಇನ್ನು ನವೆಂಬರ್ 15ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿರುವ ತಮಿಳು ಚಿತ್ರವಾಗಿದೆ ಕಂಗುವಾ ಎನ್ನುವ ಸಿನಿಮಾ. ಈಗಾಗಲೇ ಹಾಡು ಟ್ರೇಲರ್ಗಳಿಂದ ಸಿನಿಮಾವು ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡಿದ್ದು ವಿಶ್ವದಾದ್ಯಂತ ಬರೋಬ್ಬರಿ ಮೊದಲ ದಿನ 11,000+ ಸ್ಕ್ರೀನ್ನಲ್ಲಿ ರಿಲೀಸ್ ಆಗಲಿದೆ ಈ ಸಿನಿಮಾ. ಅದರಿಂದಲೇ ಸಿನಿಮಾವು ಸಿಂಪಲ್ ಆಗಿ 100 ಕೋಟಿ ಕಲೆಕ್ಷನ್ ಅನ್ನು ಮಾಡುವ ಎಲ್ಲ ಸಾಧ್ಯತೆಗಳು ಇದೀಗ ಕಂಡು ಬರ್ತಾ ಇದೆ. ಸೂರ್ಯ ಪೊಬಿಡಿಯೋಳ್ ದಿಶಾ ಪಟಾಣಿ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಸಿನಿಮಾದ ಕರ್ನಾಟಕದ ಅಡ್ವಾನ್ಸ್ ಬುಕಿಂಗ್ ಇದೀಗ ಕೆಲವೊಂದು ಕಡೆ ಆರಂಭ ಕೂಡ ಆಗಿದೆ. ಅಲ್ಲು ಅರ್ಜುನ್ ಅಭಿನಯದ ಪುಷ್ಪ ಸಿನಿಮಾದ ಎರಡನೇ ಭಾಗ ಈ ವರ್ಷದ ಡಿಸೆಂಬರ್ 5ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಸಿನಿಮಾಕ್ಕೆ ಐಟಂ
ಸಾಂಗ್ಗೆ ನಮ್ಮ ಕಿಸ್ಖ್ಯಾತಿಯ ಶ್ರೀಲೀಲಾ ಅವರು ಸ್ಟೆಪ್ಪನ್ನು ಹಾಕಿದ್ದಾರೆ ಎನ್ನುವ ಅಪ್ಡೇಟನ್ನು ಈ ಹಿಂದೆ ಕೊಟ್ಟಿದ್ದೆ. ಇದೀಗ ಈ ಮಾಹಿತಿಯನ್ನು ಚಿತ್ರತಂಡವೇ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲು ಇನ್ನು ಕೆಲವೇ ದಿನ ಇದ್ದು ಸಿನಿಮಾದ ಅಪ್ಡೇಟನ್ನು ಕೂಡ ಇದೀಗ ಸಿನಿಮಾದ ಹಾಡುಗಳನ್ನೆಲ್ಲ ಸಿನಿಮಾ ತಂಡವು ರಿಲೀಸ್ ಮಾಡಲು ಸದ್ಯಕ್ಕೆ ತಯಾರಿಯನ್ನು ಕೂಡ ನಡೆಸ್ತಾ ಇದ್ದಾರೆ. December 20 ಕನ್ನಡದಿಂದ ರಿಲೀಸ್ ಆಗಲಿರುವ ಅತ್ಯಂತ ನಿರೀಕ್ಷೆಯ ಚಿತ್ರವಾಗಿದೆ ಉಪೇಂದ್ರ ನಿರ್ದೇಶನ ಮಾಡಿ ಪ್ರಮುಖ ಪಾತ್ರದಲ್ಲಿ ನಡೆಸಿರುವ UI ಎನ್ನುವ ಸಿನಿಮಾ. ಹಲವಾರು ವರ್ಷವಾಯಿತು ಸಿನಿಮಾದ ರಿಲೀಸ್ಗಾಗಿ ಕಾಯುವುದು. ಇದೀಗ UI ಎನ್ನುವ ಚಿತ್ರವು ಕೊನೆಗೂ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇದ್ದು ಇನ್ನು ಚಿತ್ರ ರಿಲೀಸ್ ಆಗಲು ಕೇವಲ 40 ಮಾತ್ರವೇ ಬಾಕಿ ಇದೆ. ಇದೀಗ ಸಿನಿಮಾದ ಅಪ್ಡೇಟ್ ಅನ್ನು ನಾಳೆಯಿಂದ ಅಥವಾ ಈ ವಾರದಿಂದ ಬ್ಯಾಕ್ ಟು ಬ್ಯಾಕ್ ಕೊಡುವುದಾಗಿ ಸ್ವತಃ ನಿರ್ಮಾಪಕರೇ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಮುಂದಕ್ಕೆ UA ಎನ್ನುವ ಸಿನಿಮಾದ ಹೊಸದಾದ ಹಾಡು ರಿಲೀಸ್ ಆಗುವ ಎಲ್ಲ ಸಾಧ್ಯತೆಗಳು ಕೂಡ ಇದೀಗ ಕಂಡುಬರ್ತಾ ಇದೆ. ಸಿನಿಮಾವು 5 ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಸಿನಿಮಾದ ಮೊದಲ ಹಾಡು ಟ್ರೋಲ್ ಹಾಡು ಎನ್ನುವ ಸಿನಿಮಾದ ಹಾಡು ದೊಡ್ಡ ಸದ್ದನ್ನು ಮಾಡಿತ್ತು. ಸಿನಿಮಾದ 2 ಹಾಡು ಇದೀಗ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇದೆ. ಶ್ರೀಮುರಳಿ ಅಭಿನಯದ ಬಗೀರ ಎನ್ನುವ ಚಿತ್ರವು ಈಗಾಗಲೇ ಥಿಯೇಟರ್ಗೆ ರಿಲೀಸ್ ಆಗಿದ್ದು ಇದೀಗ ಜರ್ಮನಿಯಲ್ಲೂ ಕೂಡ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿದೆ. ಚಿತ್ರಕ್ಕೆ ಥಿಯೇಟರ್ಗಳಲ್ಲಿ ಅಷ್ಟು ದೊಡ್ಡ ರೆಸ್ಪಾನ್ಸನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇಲ್ಲ. ಆದರೆ ಅವರೇಜ್ ರೆಸ್ಪಾನ್ಸನ್ನು ಪಡೆದುಕೊಂಡರೂ ಕೂಡ ಕನ್ನಡದಲ್ಲಿ ಕರ್ನಾಟಕದಲ್ಲೂ ಕೂಡ ಚಿತ್ರವು ಒಳ್ಳೆಯ ಕಲೆಕ್ಷನನ್ನೇ ಮಾಡ್ತಾ ಇದೆ. ಈ ವೀಕೆಂಡ್ ಕಲೆಕ್ಷನ್ ಅಂತ್ಯ ಮಾಡುವೊಳಗೆ 24 ಅಥವಾ 25 ಸನಿಹ ಕಲೆಕ್ಷನ್ ಮಾಡಿದೆ ಎನ್ನುವ ಮಾಹಿತಿ ಕೂಡ ಇದೆ. ನಿನ್ನೆ ಮಾತ್ರ ಚಿತ್ರವು 2 ಕಲೆಕ್ಷನ್ ಅನ್ನು ಮಾಡಿದೆ ಎನ್ನುವ ಅಪ್ಡೇಟ್ಸ್ಗಳು ಕೂಡ ಕೇಳಿ ಬರ್ತಾ ಇದ್ದು ಸದ್ಯಕ್ಕಂತೂ ಬಗೀರ ಎನ್ನುವ ಸಿನಿಮಾವು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ದೊಡ್ಡ ಸದ್ದನ್ನು ಮಾಡದೇ ಇದ್ದರೂ ಕೂಡ ಕರ್ನಾಟಕದಲ್ಲಿ ಒಳ್ಳೆಯ ಕಲೆಕ್ಷನ್ ಮಾಡುವ ಮೂಲಕ ಸಿನಿಮಾವು ಲಾಭದತ್ತಾ ಹೋಗ್ತಾ ಇದೆ ಎನ್ನುವ ಮಾಹಿತಿಗಳು ಕೂಡ ಇದೀಗ ಕಂಡು ಬರ್ತಾ ಇದೆ. ಸಿನಿಮಾವು ಸಿಂಪಲ್ ಆಗಿ ಥಿಯೇಟರ್ಗಳಲ್ಲಿ 50 ಕಲೆಕ್ಷನ್ ಮಾಡಬಹುದು ಎನ್ನುವ ಅಪ್ಡೇಟನ್ನು ನಾನು ಕೊಟ್ಟಿದ್ದೆ. ಆದರೆ ಸಿನಿಮಾವು ಇದೀಗ 50 ಕಲೆಕ್ಷನ್ ಮಾಡುವುದು ಕಷ್ಟ ಸಾಧ್ಯ ಎನ್ನುವುದು ಕೂಡ ಇದೀಗ ಕಂಡು ಬರ್ತಾ ಇದೆ. ಇನ್ನು ಕನ್ನಡದಿಂದ ಹೊಸದಾಗಿ ರಿಲೀಸ್ ಆಗಿರುವ BTS ಎನ್ನುವ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಒಳ್ಳೆಯ ರೆಸ್ಪಾನ್ಸನ್ನೇ ಇದೀಗ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಸಿನಿಮಾವು ಮೊನ್ನೆ ಥಿಯೇಟರ್ಗೆ ರಿಲೀಸ್ ಆಗಿದ್ದು ಸದ್ಯ ಥಿಯೇಟರ್ಗಳಲ್ಲಿ ಕಡಿಮೆ ಸ್ಕ್ರೀನ್ ಕೌಂಟ್ನಲ್ಲಿ ರಿಲೀಸ್ ಆದರೂ ಕೂಡ ರಿಲೀಸ್ ಆದ ಕಡೆ ಸಿನಿಮಾಕ್ಕೆ ಒಳ್ಳೆಯ ಕಲೆಕ್ಷನ್ ಕೂಡ ಇದೀಗ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಇನ್ನು ಕನ್ನಡದಿಂದ ಡಾರ್ಲಿಂಗ್ ಕೃಷ್ಣ ಅಭಿನಯದಲ್ಲಿ ಹೊಸದಾಗಿ ಕಳೆದ ವರ್ಷ ರಿಲೀಸ್ ಆಗಿ ಸದ್ದನ್ನು ಮಾಡಿದ್ದ ಕೌಸಲ್ಯ ಸುಪ್ರಜಾ ರಾಮ ಎನ್ನುವ ಸಿನಿಮಾವು ಯೂಟ್ಯೂಬ್ನಲ್ಲಿ ರಿಲೀಸ್ ಆಗಿದೆ. ಡೆವೋ ಮೂವೀಸ್ ಎನ್ನುವ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ಸಿನಿಮಾವು ಲಭ್ಯವಿದ್ದು ಈಗಾಗಲೇ 1 ವ್ಯೂಸ್ ಅನ್ನು ಕೂಡ ಈ ಸಿನಿಮಾವು ದಾಟಿದೆ. ಇನ್ನು ಹೊಸದಾಗಿ ರಶ್ಮಿಕಾ ಮಂದಣ್ಣ ಹಾಗೆಯೇ ಧನುಷ್ ಪ್ರಮುಖ ಪಾತ್ರದಲ್ಲಿ ನಡೆಸಿ ತಯಾರಾಗಿರುವ ಕುಬೇರ ಎನ್ನುವ ಚಿತ್ರವು ಮುಂದಿನ ವರ್ಷ ಫೆಬ್ರವರಿ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು ಸಿನಿಮಾದ ಗ್ಲಿಮ್ಸ್ ವಿಡಿಯೋವನ್ನು 15 ರಿಲೀಸ್ ಮಾಡುವುದಾಗಿ ಇದೀಗ ಚಿತ್ರತಂಡವು ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಈ ಚಿತ್ರ ಆದ ಬಳಿಕ ಧನುಷ್ ಅವರ ಬರ್ತಾ ಇರುವ ಇಡ್ಲಿ ಕಡೆ ಎನ್ನುವ ಸಿನಿಮಾವನ್ನು 2025 April 10 ರಿಲೀಸ್ ಮಾಡುವುದಾಗಿ ಇದೀಗ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಈ ಸಿನಿಮಾವನ್ನು ಸ್ವತಃ ಧನುಷ್ ಅವರೇ ನಿರ್ದೇಶನ ಮಾಡಿದ್ದು ನಿತ್ಯಾ ಮೆನನ್ ಕೂಡ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ.